ಹೌದಾ? ಅದೆಲ್ಲ ಇರ್ಲಿ. ನಿನ್ನ ಶ್ರೀಮಂತರು ಹೇಗಿದ್ದಾರಪ್ಪ ಕುಬೇರ? ಸಾವಿರಾರು ನಾಲಿಗೆಯಿಂದ ಕೊಂಡಾಡಿದರು ತೀರದಪ್ಪ ಮಹಾತ್ಮರು. ಮನೆ ಕಡೆಗೆ ಹೋಗಿ ಬರ್ತೀನಿ ಅಂದರೆ ತಂಗಿಗೊಂದು ಸೀರೆ ನಿನಗೊಂದು ಶರ್ಟ್ ಕೊಟ್ಟು ಕಳಿಸಿದಾರಪ್ಪ ಪುಣ್ಯಾತ್ಮರು. ಅಲ್ಲ, ಬಡವರ ಮಕ್ಕಳೆಂದು ಈ ನಿನ್ನ ತಂಗಿಗೆ ಇಷ್ಟೊಂದು ಸೀರೆಯನ್ನು ಕೊಟ್ಟಿದಾರಲ್ಲ ಶ್ರೀಮಂತರು. ಅವರು ತುಂಬಾ ಪುಣ್ಯವಂತರು ಅಣ್ಣ, ತುಂಬಾ ಪುಣ್ಯವಂತರು. ಅಷ್ಟೇ ಯಾಕಮ್ಮ, ನಿನಗೊಂದು ಒಳ್ಳೆ ವರವನ್ನು ನೋಡಿ ಇಡೀ ನಿನ್ನ ಮದುವೆ ಜವಾಬ್ದಾರಿನೂ ಕೂಡ ಅವರೇ ಹೊತ್ಕೊಂಡಿದ್ದಾರಪ್ಪ. ಕುಬೇರ, ಇದೆಂಥ ವಿಚಿತ್ರವಾದ ಮಾತು ಕುಬೇರ. ಕುಬೇರ, ಈ ನಮ್ಮ ಸವಿತಾಳನ್ನು ಅವರು ಎಂದು ನೋಡಿದ್ದಾರಪ್ಪ? ಇಲ್ಲಪ್ಪ, ಮೇಲಿಂದ ಮೇಲೆ ಅವರ ಮುಂದೆ ತಂಗಿಯ ವಿಷಯವನ್ನ ಮಾತಾಡ್ತಾ ಇರ್ತೀನಲ್ಲ. ಅದು ಅಲ್ಲದೆ ಅವರಿಗೆ ಹೆಣ್ಣು ಮಕ್ಕಳಂದ್ರೆ ತುಂಬಾ ಪಂಚಪ್ರಾಣಪ್ಪ. ಅಣ್ಣ, ಒಮ್ಮೆ ಆದ್ರೂ ಅವ್ರನ್ನು ನಮ್ಮ ಮನೆಗೆ ಕರೆಸ್ಬಹುದಲ್ಲಣ್ಣ? ಹೌದಮ್ಮ, ಇದೇ ತಿಂಗಳು ಮುಂದಿನ ವಾರ ಹೇಗೂ ಫ್ಯಾಕ್ಟ್ರಿ ರಜಾ ಇದೆ. ಅವತ್ತು ಹೆಣ್ಣೋಡ ಶಾಸ್ತ್ರಕ್ಕಂತೇಳಿ ಸಾಹುಕಾರ ಅವರೇ ಹುಡುಗನನ್ನ ಕರ್ಕೊಂಡು ಬರ್ತಾ ಇದ್ದಾರಮ್ಮ ಮನೆಗೆ. ಕುಬೇರ, ನೀನು ಹೇಳುತ್ತಿರುವ ವಿಷಯ ನನಗೆ ತುಂಬಾ ತುಂಬಾ ಸಂತೋಷ ತಂದು. ಮಗಳ ತಲೆಯ ಮೇಲೆ ಅಕ್ಷತೆ ಹಾಕುವ ಭಾಗ್ಯ ನನಗಿದೆಯೋ ಇಲ್ಲವೋ ಅಂದುಕೊಂಡಿದ್ದೆ. ಆದರೆ ಅಪ್ಪ, ಆದರೆ ಎಂಬ ಮಾತಕ್ಕಪ್ಪ. ಕುಬೇರ, ಈ ನಮ್ಮ ಮನೆಯ ಮೇಲಿನ ಸಾಲದ ವಿಷಯ ಆ ಶ್ರೀಮಂತರಿಗೆ ಹೇಳಲಿಲ್ಲವೇನು? ಹೇಳಿದನಪ್ಪ, ತಿಂಗಳಿಗೆ ಬರುವ ನನ್ನ ಸಂಬಳದಲ್ಲಿ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿಸ್ತಾ ಬಂದಿದ್ದೀನಪ್ಪ. ಸಾಲದ ಬಗ್ಗೆ ನೀನೇನು ಚಿಂತೆ ಮಾಡಬೇಡಪ್ಪ, ಆ ಜವಾಬ್ದಾರಿ ನನಗಿರಲಿ. ತಂಗಿ, ಅರ್ಜೆಂಟಾಗಿ ನಾನು ಹೋಗ್ಬೇಕಮ್ಮ. ನಾನಿಲ್ಲದೆ ಶ್ರೀಮಂತರು ಇರುವುದಿಲ್ಲ. ತಿನ್ನಲಿಕ್ಕೆ ಏನಾದರೂ ಸ್ವಲ್ಪ ಇದ್ರೆ ಕೊಟ್ಟು ಊಟ ಮಾಡ್ತೇನಮ್ಮ. ಆಯ್ತಣ್ಣ, ಬನ್ನಿ ಅಪ್ಪ, ನೀನು ಕೂಡ ಅಣ್ಣನ ಜೊತೆಗೆ ಊಟ ಮಾಡುವಂತೆ. ಜಗಲ್ ಸಿಂಗ್ ಜಗಲ್ ಸಿಂಗ್ ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವಿಲ್ಲ, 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 ಬೇರೆಯಾದರೆ ಜೇನಿಲ್ಲ. ಅಣ್ಣನಮ್ಮ ಅಣ್ಣಾಗಿ
ಇದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ ಕಷ್ಟ ನಷ್ಟ ಎಲ್ಲ ಹಾಗೂ ಸಕ್ಕರೆ ಇಲ್ಲ ಇಲ್ಲಿ ಬರಲಿ ದಿನದ ಗುಣವು ನೀರಾಗಿ ಬಿಡುವುದು ನಾವು ಅರಚಿಂತ ತಗುಂತರ ಅರಚಿಂತ ತಗುಂತರ ಅರಚಿಂತ ತಗುಂತರ ಅರಚಿಂತ ತಗುಂತರ ನೀರಿನ ಗೂಡು ನಾವಿಲ್ಲ ನೀರಿನಾದರೆ ಜೀವಿಲ್ಲ ಬನ್ನಿ ಅಪ್ಪ, ಇಬ್ರು ಸೇರಿ ಹೊಟ್ಟೆ ತುಂಬಾ ಊಟ ಮಾಡುವಂತೆ. ಆಯ್ತಮ್ಮ, ನಡೀರಿ. ದೇವ ಜಗದ್ರಕ್ಷಕ, ಗಂಟೆಯರ ಗಂಡಿತ್ವವನ್ನು ಕಾಪಾಡು. ತಂದೆ ಮಕ್ಕಳ ವಿವಾದದಲ್ಲಿ ಸಿಕ್ಕು ನನ್ನ ಬಾಳು ಗಂಧದ ಕೊಡುವಂತಾಗಿದೆ. ಅಷ್ಟು ಚೆನ್ನಾಗಿದ್ದೇನೆ. ಸದಾ ನನ್ನ ಮೇಲೆ ನಿನ್ನ ದಯೆ ತೋರು ತಂದೆ, ದಯೆ ತೋರು. ಏನಿದು ಕೂಗು? ಹೆದರಿಕೆ ಆಗ್ತಾ ಇದೆಯಲ್ಲ? ಹೆದರು ಅಂತ ಕೂಗು. ನಾ ಬಯಸಿದ ನನ್ನ ಕನಸಿನ ರಾಣಿ ಮಿಂಚಿ ನಾ ಇದನ್ನು ನೋಡುತ್ತಿರುವುದ ಕನಸು ನನಸು. ಪ್ರೇಮಿ ಎಂದರೆ ಕೆತ್ತಿ ಮೂಡಿಸಲೇಬೇಕು ಅವಳ ಹೃದಯದಲ್ಲಿ ನಾಗೇಂದ್ರನೆಂಬ ಮೂರಕ್ಷರ. ಪ್ರೇಮ, ಅಯ್ಯೋ, ಇದ್ಯಾವ ಕೂಗು? ಇದು ಕಾಗೆ ಕೂಗಗಳ ಕೂಗಲ್ಲ ಪ್ರೇಮ, ಈ ನಿನ್ನ ಪ್ರಿಯಕರಣ ಕೂಗು. ನಾಳೆ ಯಾಕೆ ಭಯ ಬಂತ? ಭಯಪಟ್ಟುಕೊಳ್ಳುವ ಕಾರಣವೇನಿಲ್ಲ ಪ್ರೇಮ. ಕಾಡಿಗೆ ಒಂಟಿಯಾಗಿ ಬಂದ ನನ್ನ ಸೊಸೆಯು ಯಾವುದಾದರೂ ಪಕ್ಷಿ ಪ್ರಾಣಿಗಳಿಗೆ ಹೆದರಿಕೊಂಡೆ ಎಂದು ರಕ್ಷಣೆಗೆ ಬಂದನಷ್ಟೇ. ಈಗ ಈ ಭಯದಿಂದ ದೂರ ಮಾಡಿದಕ್ಕೆ ತಮಗೆ ತುಂಬಾ ಥ್ಯಾಂಕ್ಸ್. ತಾವಿನ್ನು ಹೊರಟು ಹೋಗಬಹುದು. ಹೊರಟು ಹೋಗಲು ಬಂದಲ್ಲ ಪ್ರೇಮ, ಗುಲಾಬಿ ಹೂವಿನಂತಿರುವ ನನ್ನ ಗಲ್ಲಕ್ಕೆ ಚುಂಬನೆ ನೀಡಲೆಂದು ಹಂಬಲಿಸಿ ಬಂದಿರುವೆ. ಇದೇನು ಮಾತನಾಡುತ್ತಿರುವಿರಿ? ಹುಚ್ಚರ ಹಾಗೆ ಏನೇನೋ ಕಲ್ಪಿಸಿಕೊಂಡು ಮಾತನಾಡ್ತಿರುವಿರಲ್ಲ. ನಾನು ಯಾರು ಗೊತ್ತಾ? ಒಡೆಯನ ಮಗಳು. ಒಡೆಯನ ಮಗಳು? ಒಡೆಯನ ಮಗಳೆಷ್ಟಕ್ಕೆ ಪ್ರೇಮ? ಮಾವನ ಮಗಳೆಂದು ವರಿಸಲು ಬಂದಿರುವೆ ಅವಳಿ. ನೀ ಒಪ್ಪಿದೆ ಆದ್ರೆ ಈ ನೌಕರನ ಮಡಿಯಾಗಿ ಬಾಳುವೆ ಈ ಭೂಮಿಯಲ್ಲಿ. ನಾಚಿಕೆಟ್ಟವನೇ, ಆಶ್ರಯ ಇಲ್ಲದವನಿಗೆ ಆಶ್ರಯ ಕೊಟ್ಟು ಒಂದು ಮನೆಗೆ ಜಂಟಿ ಎನಿಸುತ್ತೆಯಲ್ಲ ಬಂಡ. ಬಡನಿಯಾಗೆಂದು ನುಡಿದ ಈ ನಾಲಿಗೆ ನಾಲಿಗೆ ಎಚ್ಚರದಿಂದ ಮಾತನಾಡು. ಈ ಜಗತ್ತಿನ ಬಹಳ ಪುಟ್ಟವನ್ನೆತ್ತಿರುವ ಮರು ಮಾಡುತ್ತಿರುವ ಈ ವಕೀಲನಾಗೆ ಎಚ್ಚರ ಹಾದಿಯನ್ನು ಹೇಳುತ್ತಿರುವೆ. ಆ ಹೆಣ್ಣು ತನ್ನ ಆಶಾ ಗೋಪುರವನ್ನೇ ಕತ್ತರಿಸಿ ಕಲ್ಲು ತೆಗೆದು ಅದರ ಆತ್ಮ ಶಾಂತಿಗಾಗಿ ನಿನ್ನ ಶೀಲವನ್ನು ಕೆಕ್ಕರಿಸಿದು ಮುಖಲು ಬಂದಿದ್ದಾನೆ ಈ ನಾಗೇಂದ್ರ. ಪ್ರೇಮ, ಮನ ಹೊಯ್ದಾಡಿಸದೆ ಬೇಗನೆ ನನ್ನ ಒಳಗು. ಇಲ್ಲದಿದ್ದರೆ ಇಲ್ಲವಾದರೆ ಏನು ಮಾಡುವಿ? ಹೇಗಿಟ್ಟುಕೊಳ್ಳುವೆ ನನ್ನ ಕಾಮತ್ರಸೆಯನ್ನು?
ಅವಳೇ ಆದ ನಿನ್ನ ಮೇಲೆ ಬಲತ್ಕರಿಸಿ ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಪವಿತ್ರತೆಗೆ ಕೈ ಹಾಕಿದರೆ ನೆತ್ತಿಗೇರಿದ ಕಾಮದ ಪಿತ್ತವನ್ನು ಚಿತ್ರ ಚಿತ್ರವಾಗಿ ಮಾಡಬೇಕಾಗುತ್ತೆ ಜೋಕಿ. ನೆತ್ತಿಯ ತುಂಬ ಮೆತ್ತಿಕೊಂಡ ಈಲಾಗೆ ಅದರ ಕಾಮವನ್ನು ಆ ದೇವತೆಗಳಿಗೆ ತಗ್ಗಿಸಲು ಸಾಧ್ಯವಿಲ್ಲ. ಪ್ರೇಮ, ನನ್ನ ಮಾತು ಒಪ್ಪಿ ನಿನ್ನ ಮೈ ಒಪ್ಪಿಸು. ಇಲ್ಲವಾದಲ್ಲಿ ಆ ರಾವಣನು ಸೀತೆಯನ್ನು ಹೊತ್ತೊಯ್ದಂತೆ ನಿನ್ನನ್ನು ಹೊತ್ತೊಯ್ಯಬೇಕಾಗುವುದು ಎಚ್ಚರ. ಬಾಯ್ ಮುಚ್ಚೋ ಶ್ವಾನ. ಸೂಕ್ತ ಸನ್ಯಾಸಿ ವೇಷವನ್ನು ಧರಿಸಿ ಅಂದು ಸೀತಾಮಾತೆಯನ್ನು ಹೊತ್ತೊಯ್ದ ಅವನ ಬಂಡ ಗಂಡಸು. ಅದರಂತೆ ಅವನ ಸ್ಥಿತಿ ಏನಾಯ್ತು? ಅದರಂತೆ ನೀನೇನಾದ್ರೂ ಮುಂದಡಿ ಇಟ್ಟು ನನ್ನನ್ನು ಮುಟ್ಟಲು ಬಂದರೆ ನಿನ್ನ ಸ್ಥಿತಿ ಏನಾಗುತ್ತೆ ಎಂಬುದು ವಿಚಾರ ಮಾಡಿ ಹೆಚ್ಚು. ಅರಿಯದ ಮಗುವಿನ ಮುಂದೆ ಹಿರಿದಾದ ಕುರಿತೆ ಉರಿಸಿ ಕರಡಿ ಎಂದು ಹೆದರಿಸಿದಂತೆ ನೀನು ನನ್ನನ್ನು ಹೆದರಿಸುವೆ ಹೆಣ್ಣೆ. ಇಡೀ ಬ್ರಹ್ಮಾಂಡವನ್ನೇ ಹೆಡೆಯಲ್ಲಿ ಒತ್ತಾದಿ ಶೇಷ ನಿಂತಿರುವ ಈ ವಕೀಲ ನಾಗೇಂದ್ರನ ಮುಂದೆ ನಿನ್ನ ಅಂಕಟೊಗ್ಗದ ಮಾತಿಗೆ ಎಂದು ಹೆದರಲ್ಲ. ಪ್ರೇಮ, ಮನ ಬೈದಾಡಿಸದೆ ಬೇಗ ನನ್ನನ್ನು ಅವನು ಇಲ್ಲದಿದ್ದರೆ ತಕ್ಷಣ ಹೆಣವಾಗಿ ಬಿಡುವಿ ನನ್ನ ಕೈಯಿಂದ. ಹೇಳಿ, ಮಾನಕ್ಕೆ ಹೆದರದವಳು ಪ್ರಾಣಕ್ಕೆ ಹೆದರುತ್ತಾಳ? ಗಣತಿತನಕ್ಕೆ ಎದುರಾಡದೆ ಸುಮ್ಮನೆ ಹೊರಟು ಹೋಗು. ಗಂಗವನ ಮಗಳೇ, ನೀನೆಷ್ಟು ಪತಿವ್ರತ ಧರ್ಮದಲ್ಲಿ ಬಾಳ್ತಿ ಎಂದು ನಾನು ಚೆನ್ನಾಗಿ ಬಲ್ಲೆ. ಸೋನ ಕುಲದ ನಾಯಿ ಅತ್ತೆ ಮಗಳೆಂದು ಚೀರಾಡಿ ಕೂಗಾಡಿದರೆ ನೀನು ಹೀಗೆ ಗೊತ್ತಾಗಬೇಕು ಆ ಧರ್ಮದ ಗಣತಿತನದ ಧರ್ಮ. ಹೆಣ್ಣಿಗೆ ಚರಿ ಮಾತನಾಡದೆ ಇದೇ ರೀತಿ ಮಾತನಾಡಿದರೆ ಚಂಡಿ ಚಾಮುಂಡಿ ಆಗಬೇಕಾಗಿದೆ ಜೋಕೆ. ಒಡ ಹುಟ್ಟಿದ ಮಗಳನ್ನೇ ಮಡದಿ ಆಗಿರಿಸಿಕೊಂಡವನು ಈ ನಾಗೇಂದ್ರ. ವಿಶ್ವವನ್ನ ಸುಟ್ಟು ಶಂಕರನ ಕೊಳಲ್ಲಿ ಮೆತ್ತಿಕೊಂಡಿರುವನು ಈ ನಾಗೇಂದ್ರ. ಪ್ರೇಮ, ನಿನ್ನನ್ನು ಇಲ್ಲಿಂದ ಬೆಳೆದು ನಿನ್ನನ್ನು ಹೊತ್ತೊಯ್ದು ತನ್ನ ಆಶೆಯನ್ನು ಈಡೇರಿಸ್ತಾನೆ ಈ ನಾಗೇಂದ್ರ. ಮುಗಿಯಿತು ನಿನ್ನ ಗರತಿಯ ಗರ್ವ. ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿದ ಕುಣ್ಣಿ. ನಾಚಿಕೆ ಆಗುದಿಲ್ಲೇನೋ ನಿನ್ನ ಜನ್ಮಕ್ಕೆ? ನನ್ನ ವಿಷಯದಲ್ಲಿ ಅಡ್ವೈಸ್ ಮಾಡುವ ನೀನ್ಯಾರೋ? ಒಂದು ಹೆಣ್ಣಿನ ಮಾನ ರಕ್ಷಣೆಗಾಗಿ ಭೂಮಿಗೆ ಬಂದ ಭಗವಂತನು ಅವನೇ ಕಲಿಯುಗದ ಕುಬೇರ. ಕುರಿಯಲ್ಲೇ ಮರಿ, ನಿನ್ನಂತ ನರಿ ನಾಯಿಗಳಿಗೆ ಸಿಂಹದ ಮರಿ. ಮರಿ ವಿಜಯಪುರಕ್ಕೆ ವೀರ ಪುತ್ರನೆಂದು ಸ್ವರ್ಣಾಕ್ಷರದಲ್ಲಿ ಬರೆದಿರುವ ನನ್ನ ಮುಂದೆ ಸಿಂಹದ ಮರಿ ಎಂದು ಬೆರಕೆ ತೋರಿಸ್ತೀಯಾ? ಕುಬೇರ, ವ್ಯರ್ಥ ನನ್ನೊಂದಿಗೆ ಸೆಣಸಾಡದೆ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲಲೇ, ತೊಡೆ ತಟ್ಟಿ ನಿಂತು ಈ ಗರತಿಯ ಮಾನ ಕಾಪಾಡಲು ಬಂದಿರುವ ಚೆನ್ನಮ್ಮ ದೇವಿ ಮಲ್ಲ ನಾಯಕರ ಮಗ, ನಮ್ಮೂರ ನಾಯಕ. ಕುಬೇರ, ನನ್ನೊಂದಿಗೆ ವೈರತ್ವ ಕಟ್ಟಿಕೊಳ್ಳುತ್ತರವಲ್ಲ. ಇನ್ನು ಮೇಲೆ ನೋಡು ನಿನ್ನ ಜೀವನದ ಪರಿಸ್ಥಿತಿ. ನಾ ಬರ್ತೀನಿ.
ಶ್ರೀಮಂತ ಮನೆತನದ ಅಣ್ಣ ತಿಂದು ಕೊಬ್ಬಿದ ಕೋತಿ ನನ್ನ ಮಗನ ನಿನ್ನಂತ ಪುಂಡ ಪುಡಾರಿಗಳಿಗೆ ಹೆದರು ಗಂಡಲ್ಲೇ ಈ ಕುಬೇರ. ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡೋದಕ್ಕೆ ತಮಗೆ ತುಂಬಾ ಧನ್ಯವಾದಗಳು. ನೀವೇ ನನ್ನ ದೇವರು. ಇರ್ಲಿ ಪ್ರೇಮ ಇರ್ಲಿ, ಎಲ್ಲರನ್ನು ಕಾಪಾಡುವನು ಆ ಭಗವಂತನಿದ್ದಾನೆ. ಅದರಲ್ಲಿ ನೀನೇಕೆ ಇಷ್ಟೊತ್ತಲ್ಲಿ ಈ ದಾರಿಗೆ ಬರಲು? ನೀರಿಗೆ ಬಾಯಾರಿಕೆಯಾಗಿ ಇಲ್ಲಿಗೆ ಬಂದೆ. ಆದರೆ ನನ್ನದೊಂದು ಮಾತು ನಡೆಸಿಕೊಡುತ್ತೀರಾ? ನಾನೊಂದು ಅದೇನು ಹೇಳು ಪ್ರೇಮ. ಒಂದೇಕೆ, ಸಾಧ್ಯವಾದರೆ 1000 ಮಾತು ನಡೆಸ್ತೀನಿ. ನನ್ನನ್ನು ತಮ್ಮ ಸತಿಯಾಗಿಸಿಕೊಳ್ಳಬೇಕು. ಏನು ಪ್ರೇಮ, ಇದೇಗೆ ಸಾಧ್ಯ ಪ್ರೇಮ? ಅಲ್ಲ, ನಾನು ಕಡು ಬಡವನ ಮಗ, ನೀನು ಅಗರ್ಭ ಶ್ರೀಮಂತ ಮನೆತನದ ಹೆಣ್ಣು. ಎತ್ತನ ಮಾಮರ ಎತ್ತನ ಕೋಗಿಲಿ, ಎತ್ತನೆತ್ತನ ಸಂಬಂಧವಯ್ಯ ಪ್ರೇಮ. ಅಲ್ಲ, ಆಕಾಶಕ್ಕೂ ಭೂಮಿಗೂ ಹೇಗೆ ಸಂಬಂಧ ಹೊರಿಸ್ತಾ ಇದೆಯಾ ಪ್ರೇಮ? ಬೇಡ ಪ್ರೇಮ, ಬೇಡ. ಪ್ರೀತಿ ಪ್ರೇಮಕ್ಕೆ ಯಾವ ಅಂತರವೂ ಇಲ್ಲ. ನೋಡಿ, ಆ ತಲೆಯಲ್ಲಿರುವುದನ್ನು ಹೊಡೆದು ಹಾಕಿ ನೋಡಿ, ನನ್ನ ಕೈ ಹಿಡಿದು ತಮ್ಮ ಸತಿಯಾಗಿಸಿಕೊಂಡು ತಮ್ಮ ಜೊತೆಗಿರಿಸಿಕೊಳ್ಳಿ. ಹಾಗಾದರೆ ಇದೇ ನಿನ್ನ ಕೊನೆ ನಿರ್ಧಾರನ? ಆ ದೇವರಾಣಿದು ಇದು ಸತ್ಯ. ಬಾ ಪ್ರೇಮ ಬಾ. ಮುಸ್ಸಂಜೆಯ ಮಂಚಿನಲ್ಲಿ ತೇಜಪುಂಜವಾಗಿ ಕಾಣುವ ಈ ನಿನ್ನ ಕಮಲದಂತ ಕಣ್ಣಿನ ಸೌಂದರ್ಯದ ಹೆಣ್ಣೆ, ನೀ ಮನಸಾರೆ ಮೆಚ್ಚಿದ ಈ ನಿನ್ನ ಹೃದಯ ಸಾಮ್ರಾಟನ ಮಹಾರಾಣಿಯಾಗುವ. ನನ್ನೊಲವೇ ನೀ ಬಾ.